ನಮಸ್ಕಾರ ರೀ ಅಣ್ಣಾರ ಅಕ್ಕಾರ. ಎಲ್ಲಿಗೆ ಹೊಂಟಿವಪ್ಪ ಅಂದ್ರೆ ಕಬ್ಬರಿಗೆ ಜಲಪಾತ ನೋಡೋಕೆ ಹೊಂಟೀವಿ ನೋಡ್ರಿ. ಇದು ಎಲ್ಲೈತಪ್ಪ ಕಬ್ಬರಿಗೆ ಜಲಪಾತ ಅಂದ್ರೆ ಹನುಮಸಾಗರದಿಂದ 12 ಕಿಲೋಮೀಟ್ರ್ ದೂರದಾಗ ಐತೆ ನೋಡ್ರಿ, ಗುಡ್ಡದಾಗ. ಎಷ್ಟು ಚಂದ ಐತಪ್ಪ ಅಂತಂದ್ರೆ ನಮ್ಮ ಹೀರೋ ಹೋಂಡಾ ಬೈಕ್ನ್ಯಾಗ ಗುಡ್ಡ ಹತ್ತಿಸಿಗಂತ 150 ರೂಪಾಯಿ ಪೆಟ್ರೋಲ್ ಹಾಕ್ಸ್ಕೊಂಡು ಹೊಂಟು ಬಿಟ್ಟು ನೋಡ್ರಿ. ಅಣ್ಣ ಏನು ಮಸ್ತ್ ಅದನಪ್ಪ ಅಂತಂದ್ರೆ ಕುಂಕುಮ ಹಚ್ಚಿ ಯಾಕೆ ಹಚ್ಚಿಯಪ್ಪ ಅಂತಂದ್ರೆ ಅಕ್ಕ ರಾಖಿ ಕಟ್ಟ್ಯಾಳ್ರಿ. ಇವತ್ತು 100 ರೂಪಾಯಿ ಇಸ್ಕೊಂಡು ಬಿಟ್ಟಾಳ ನಮ್ಮ ಅಕ್ಕ. ಹಬ್ಬ ಆಳಿಚೀಲ ಎಣ್ಣೆ ಗಿಣ್ಣೆ ಹೊಂಟಿಯೋ ಅನ್ನಬಾಡ್ಯಪ್ಪ, ಕುರ್ಕುರೆ ಪ್ಯಾಕೆಟ್ ತೊಗೊಂಡು ಹೊಂಟೀವಿ ನೋಡ್ರಿ ಆಳಿಚೀಲದಾಗ. ಎಷ್ಟು ಚಂದ ಐತೆ ಅಂದ್ರೆ ಗುಡ್ಡ ಸುತ್ತಾಲ್ಕ ಗುಡ್ಡ ನೋಡ್ಕೊಂಡು ಹೋಗ್ಬೇಕು ಅಂತಂದ್ರೆ ಇಲ್ಲಿ ಹುಡುಗಿ ಕರ್ಕೊಂಬರ್ಬೇಕು ರೀ. ನಮಗೆ ಯಾರು ಬೀಳ್ತಾರೆ ರೀ ಹುಡುಗಿಯಾರು? ಸಿಂಗಲ್ ನನ್ನ ಮಕ್ಕಳು ನಾವೆಲ್ಲರೂ ಸಿಂಗಲ್, ನಾವು ಜೀವನ ಪೂರ್ತಿ ಸಿಂಗಲ್ನಾಗ ಸಾಯೋದು ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ. ರೋಡ್ ಗುಂಟ ಕಲ್ಲು ಗುಡ್ಡ ನೋಡ್ಕೊಂತ ಹೊಂಟ ಬಿಡ್ರಿ ಮಸ್ತ್ ಇರ್ತೈತೆ ನೋಡ್ರಿ ಲೈಫು. ನೋಡ್ರಿ ಇಷ್ಟು ಚಂದ ಐತಪ್ಪ ಅಂತೇಳಿ ನಾನು ನಮ್ಮ ತಮ್ಮ ಟವಲ್ ಸುತ್ತಿಕೊಂಡು ಲಾಂಗ್ ಚಡ್ಡಿ ಪನಿಯನ್ನು ಸುತ್ಕೊಂಡು ಹೊಂಟೀವಿ ನೋಡ್ರಿ. ಮೆಟ್ಲು ಭಾಳ ದೊಡ್ಡ ಹೋದವ್ರಿ, ನಿಧಾನ ಕೇಳಿರಿ, ಇಲ್ಲಂದ್ರೆ ಕೆಳಗೆ ಬಿದ್ರೆ ಹಲ್ಲು ಮುರಿದು ಹೋಕ್ಕವ ನೋಡ್ರಿ, ಸಿಗೋದೇ ಇಲ್ಲ ನೋಡ್ರಿ ನೀವು ಎಲ್ಲಿ ಅದೀರಿ ಅಂತಂದು. ಅಕ್ಕಾರ ನಿಮ್ಮ ಗಂಡಂದ್ರನ್ನ ಮಕ್ಕಳನ್ನ ನಿಧಾನ ಕರ್ಕೊಂಡು ಬರ್ರಿ, ಎಲ್ಲ ಯಾಕಂದ್ರೆ ನಿಮ್ಮ ಕೈಯಾಗ ಐತ್ರಿ. ಈ ಕಪಿಲ ತೀರ್ಥ ಅಂತ ಯಾಕೆ ಹೆಸರು ಬೇಕಪ್ಪ ಬಂತಂದ್ರೆ ಇಲ್ಲಿ ಕಪಿಲ ಮುನೇಶ್ವರ ಅಂತಂದು ಟೆಂಪಲ್ ಐತೆ ನೋಡ್ರಿ, ಶಿವನ ದೇವಸ್ಥಾನ. ಇದಕ್ಕೆ ಕಪಿಲ ತೀರ್ಥ ಅಂತ ಹೆಸರು ಬಂತು ನೋಡ್ರಿ. ಎಷ್ಟು ಚಂದ ಐತೆ ನೋಡ್ರಿ ಇದು ಟೆಂಪಲ್, ಶಿವನ ಮೂರ್ತಿ ಐತೆ ನೋಡ್ರಿ. ಇದು ಎಷ್ಟು ಫಾಲ್ಸ್ ನೋಡ್ರಿ ಹೆಂಗೈತಪ್ಪ ಅಂತಂದ್ರೆ ಇದು ಹಬ್ಬ ಯಪ್ಪೋ ಇಷ್ಟು ಚಂದ ಬೀಳುತ್ತಲ್ಲೋ ಅಣ್ಣ ನೀರು. ಎಲ್ಲಿ ಐತಪ್ಪೋ ಇದು ಅನ್ನಬೇಡ್ರಿ ಇದು, ಯಾಕಂದ್ರೆ ಇವತ್ತು ಯಾರು ಮಂದಿಲ್ಲ ಅನ್ನಬೇಡ್ರಿ. ಯಾಕಂದ್ರೆ ಎಲ್ಲ ಮಂದಿ ಹುಣ್ಣಿಮೆಗೆ ಗುಡಿ ಗುಂಡಾರಕ್ಕೆ ಹೋಗಿಬಿಟ್ಟಾರ್ರಿ. ಫಾಲ್ಸು ನೋಡಾಕ ಸಂಡೇ ದಿನ ಮಾತ್ರ ಬರ್ತಾರೆ. ನಮ್ಮ ಮಂದಿ ಎಣ್ಣೆ ಗಿಣ್ಣೆ ಕುಡ್ದು ಇಂಥ ಫಾಲ್ಸ್ನ್ಯಾಗ ಬಿದ್ದು ಬಿಡ್ತಾರೆ ನೋಡ್ರಿ. ಅಯ್ಯೋ ಅಣ್ಣ ನೀನು ಕುಡಿದು ಬಿದ್ದೀಯೇನೋ ಅನ್ನಬೇಡ್ರಿ, ನಾನು ಸ್ವಲ್ಪ ಹಂಗ ಮಕ್ಕಂಡಿ ನೋಡ್ರಿ, ನಿದ್ದೆ ಬಂದೈತೆ ಅಂತ ನೀರು ಬಿಡಕ್ಕೆ ಮಕ್ಕಂಬಿಟ್ಟಿನಿ ನೋಡ್ರಿ ನಾನು. ಹುಷಾರು ಎಣ್ಣ ಬಿದ್ದಿಗಿದ್ದಿ ಅನ್ನಬೇಡ್ರಿ. ಅಬ್ಬಾ ಏನು ಅಣ್ಣ ಶಾರುಖ್ ಖಾನ್ ಇಲ್ಲಿ ಬಂದಾನಂತ ಅನ್ನಬೇಡ್ರಿ. ಅಜಿತ್ ಅಣ್ಣನ ಈ ಥರ ಪೋಸ್ ಕೊಡ್ತಾನೆ, ಪ್ರಾಕ್ಟೀಸ್ ಮಾಡಕತ್ತಾನೆ, ಪಿಕ್ಚರ್ ಏನಾರ ಕರ್ಕಂತಾರೆ ಏನೋ ಅಂತಂದು. ಲೈಕ್ ಸಬ್ಸ್ಕ್ರೈಬ್ ಮಾಡಿರಿ ಚಾನಲಿಗೆ.